ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ. ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ. ಮಾನ ಪ್ರಾಣ ಸಮಸ್ತವು ನೀನೇ. ಕೃಷ್ಣ ಕೃಷ್ಣ ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ. ಕೆದರಿದೆನ್ನ ಕೇಶರ ದುರುಳರೆದೆಯ ರಕ್ತ ಬಳಿ ಕಾಳು ಸ್ವಲ್ಪದಂತೆ ಹೆಡೆ ಚಾಚಿ ನಿಂತಿದೆ. ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ ಎಂದಿಗೆ ನೀ ಹಿಂಗಿಸುವೆಯೋ ತಂಗಿಯ ಭಂಗವ. ಎಂದಿಗೆ ನೀ ಹಿಂಗಿಸುವೆಯೋ ತಂಗಿಯ ಭಂಗವ. ಓ ದೀನ ಬಾಂಧವ ನಾನದಯ ಸಿಂಧು. ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ. ಕೃಷ್ಣ ದ್ರೌಪದ, ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ಸೈರಿಸುತ್ತಾಪವಲಲಮಣಿಯೇ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ.
ಪಾಂಡವರ ಅರಸೆ ಎನಿಸಿ ಪಂಚ ಪಾಂಡವರ ಅರಸೆ ಎನಿಸಿ ಮನದೋಳಿ ಪೊರಿ ದುಃಖಿ ಪುಡು ತರವಿ ಮನದೋಳಿ ಪೊರಿ ದುಃಖಿ ಪುಟರವಿ ಆಜ್ಞೆಯ ಮೀರಿ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಬರ್ಬೋದು ಯಮಗೆ ಅಪಕೀರ್ತಿಯು ಕೇಳು ಏತಕ್ಕೆ ಚಿಂತಿಪೆ ನೃಪದ ಕುಮಾರಿಯೇ ಏತಕ್ಕೆ ಚಿಂತಿಪೆ ನೃಪದ ಕುಮಾರಿಯೇ ಪದ ಕುಮಾರಿಯೇ ನೃಪದ ಕುಮಾರಿಯೇ ದ್ರೌಪದ ಪಾಂಡವರ ಅರಸೆ ಎನಿಸಿ ಪಂಚ ಪಾಂಡವರ ಅರಸಿ ಎನಿಸಿ ಕೋರಿ ಚಿಂತಿಗುತ್ತು ತರವಿ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಬರ್ಬೋದು ಯಮಗೆ ಅಪಕೀರ್ತಿಯು ಕೇಳು ಬರ್ಬೋದು ಯಮಗೆ ಅಪಕೀರ್ತಿಯು ಕೇಳು ಚಿಂತಿಪೆ ನೃಪದ ಕುಮಾರಿಯೇ ಪದ ಕುಮಾರಿಯೇ ನೃಪದ ಕುಮಾರಿಯೇ ದ್ರೌಪದ ಕಳೆದು ಹೋದ ದುರ್ಘಟನೆಗಳನ್ನು ಹಗಲಿರುಳು ನೆನೆದು ಏಕೆ ಹೀಗೆ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ತಿರುವೆ ನಿನ್ನ ಬಹು ದಿನಗಳ ಚಿಂತೆ ಬಹು ಬೇಗ ಈಡೇರುವ ಕಾಲ ಸನಿತವಾಗುತ್ತಿರು ಶಾಂತಳಾಗು ದ್ರೌಪದ ಶಾಂತಳಾಗು ಶಾಂತಿ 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 ಏನೋ ಬಿಟ್ಟಿಲ್ಲವೇನಣ್ಣ ಈ ಹುಚ್ಚುತನದ ಭ್ರಾಂತಿ ಅಣ್ಣ ಧರ್ಮನಂದನ ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಇವರನ್ನು ಕೊಲ್ಲಲು ಯತ್ನಿಸಿದ ಆ ವಿಷ ಜಂತುವಿನೊಡನೆ ನಮಗೆ ಶಾಂತಿ ನಡೆದ ಮಹಾಸಭೆಯಲ್ಲಿ ಪಾಂಚಾಲಿ ನನ್ನ ತೊಳೆಯನ್ನು ಅಲಂಕರಿಸ ಎಂದು ತೊಳೆ ಕೊಟ್ಟು ಕರುವನಲ್ಲ ಆ ಕುನ್ನಿ ಕೌರವ ಆಗಲೇ ಶಾಂತಿ ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸ ಕಳೆದವಲ್ಲ ಆಗಲೂ ಶಾಂತಿ ಅಗ್ರಜ ಇವುಗಳೆಲ್ಲ ಸ್ಮರಿಸಿ ಫಲವಿಲ್ಲ ಕಾಯಿದೆ ಕೊರಬಲಾದ ಮರನು ಭವಿಸುವನು ಕಾಯಿದೆ ಕೊರಬಲಾದ ಮರನು ಭವಿಸುವನು ಸೆರೆಯನ್ನೆರೆದು ದುರಹಂಕಾರದೆ ಸೆರೆಯನ್ನೆರೆದು ದುರಹಂಕಾರದೆ ಧಿಕ್ಕರಿಸಿ ಬಲು ಸೊಕ್ಕಿನೆಂದರುವ ಮೈರೆ ಕೊರಬಲಾದ ಮರನು ಭವಿಸುವನು ಅಗ್ರಜ ಹಣದರೆಂಬ ವಾಹಕರ ಎಲ್ಲದೆ ಸೊಕ್ಕಿದ ಕುರುಡರ ಕೊಂಡೆಗಳು ಹಣದರೆಂಬ ವಾಹಕರ ಎಲ್ಲದೆ ಸೊಕ್ಕಿದ ಕುರುಡರ ಕೊಂಡೆಗಳು ರಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವೇ ಸಗಿದ ರಕ್ಕಸರು ರಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವೇ ಸಗಿದ ರಕ್ಕಸರು ಲೆಕ್ಕಿಸದ ಸಕ್ಕಳಗಿಸಿ ಮಣ್ಣಕ್ಕಿಸಿದ ಲೆಕ್ಕಿಸದ
ಧರಿಸಿ ಮಣ್ಮಕ್ಕಿಸುವವನು ರಣದೊಳಗೆ ಸಭೆಯೊಳ ಪತ್ನಿಯ ಗರ್ಭನಿಜರದು ಸಭೆಯೊಳ ಪತ್ನಿಯ ಗರ್ಭನಿಜರದು ದುರ್ಮಾರ್ಗರವರದೇನು ಬಗೆದು ವೈರೇ ಕುರುಕುಲಾದ ಮರನು ಬಲಿಸುವನು ಮೆರೆದು ದುರಹಂಕಾರದೆ ಸಿರಿಯೆಂಬೆರೆದು ದುರಹಂಕಾರದೆ ಧಿಕ್ಕರಿಸಿ ಬಲಿಸಕ್ಕಿನೆಂಬೆರುವ ವೈರೇ ಕುರುಕುಲಾದ ಮರನು ಸಿಗಿದು ಸಾಡುವೆನು. ಅಗ್ರಜ, ಆದ್ದರಿಂದ ಮುಂದೆ ನಡೆಯುವ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆಲ್ಲಿ ಶಾಂತೇನ? ಸಹೋದರ ಭೀಮಸೇನ, ಸಹೋದರ ಭೀಮಸೇನ, ಬಿಡು ಕೋಪವ ಮನದೆ ಅನುಜ, ಬಿಡು ಕೋಪವ ಮನದೆ. ಸಹೋದರ ಭೀಮ, ಬಿಡು ಕೋಪವ ಮನದೆ ಅನುಜ, ಬಿಡು ಕೋಪವ ಮನದೆ. ದುಡುಗೆ ಸಮರ ಬಯಸುವುದನುಚಿತ, ಬಿಡು ಕೋಪವ ಮನದೆ ಅನುಜ, ಬಿಡು ಕೋಪವ ಮನದೆ. ಮಡದೆ ಪಾಂಚಾಲೆಯ ಇರುಮುಡಿ ಶಾಪವು, ಮಡದೆ ಪಾಂಚಾಲೆಯೋ ಇರುಮುಡಿ ಶಾಪವು, ಗುರು ಸಂಚಾತರ ನೆರಳಿಸದಿರುವುದೇ. ಗುರು ಸಂಚಾತರ ನೆರಳಿಸದಿರುವುದೇ. ತಾಳಿದವರು ಮುಂದೆ ಬಾಳಿಗನು ಎಂಬ, ತಾಳಿದವರು ಮುಂದೆ ಬಾಳಿಗನು ಎಂಬ ಹಿರಿಯರ ವಾಣಿಯ ಮೀರುವುದನು ಚಿತ, ಬಿಡು ಕೋಪವ ಮನದೆ ಜಾ, ಬಿಡು ಕೋಪವ ಮನದೆ. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಪಾಂಡವರ ಅಭಯದಾತನ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ಈಗಾಗಲೇ ಅರ್ಜುನನೊಡನೆ ದೂತ ಸಮಾಚಾರವನ್ನು ತಂದಿರುವನು. ನಿನ್ನೇನ ಅರ್ಜುನೊಡನೆ ಪರಮಾತ್ಮನ ಆಗಮನವಾಗುವುದು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗುತ್ತಮ್ಮ. ಪರಮಾತ್ಮ, ಪಾಂಡುಪುತ್ರಗಳ ಪ್ರಮಾಣಗಳನ್ನು ಸ್ವೀಕರಿಸು. ವಿಜಯಶಾಲಿಗಳಾಗಿ ಪಾಂಡುಪುತ್ರರೇ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಅಭಯ ಪ್ರಸನ್ನದ ಪುರುಷೋತ್ತಮ, ನಮ್ಮ ಮೊರೆ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದ್ಯಾ. ದೇವ, ನೀವು ನಮ್ಮ ಮೇಲಿಟ್ಟಿರುವ ಅಪಾರ ಪ್ರೀತಿ ಇದು ಅಪಾರವಾದದ್ದು. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೇಕೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗೆ ಸಕಲ ಬಂಧು ಬಾಂಧವರು ಕಳೆದುಕೊಳ್ಳುವ ಪ್ರಯೋಜನವೇನು ತಂದೆ? ಉಭಯರು ಶಾಂತಿಯಿಂದ ಬಾಳುವುದಲ್ಲವೇ ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಕಮರವನ್ ಅಲ್ಲೆನಯ ಕಮಲಾಕ್ಷ. ಪರಮಾತ್ಮ, ಸಮರವನ್ ಅಲ್ಲೆನಯ ಕಮಲಾಕ್ಷ, ಜಲದ ಬಬ್ಬುಳೆಯಂತೆ ಚಿರಬೋಧ ನಶ್ಚರ. ಜಲದ ಬಬ್ಬುಳೆಯ
ಎಂದೆ ಶ್ರೀಭೋಗ ನಶರ ಇಮದನ್ಮಯ ಅಶಾಶ್ವತ ನರ ಜನ್ಮ ಇಮದನ್ಮಯ ಅಶಾಶ್ವತ ನರ ಜನ್ಮ ಸಮರವನ್ ಮಲ್ಲೇನಯ ಪರಮಾತ್ಮ. ದರೆಯ ದುರಾಸೆಗೆ ಕಾಳಗ ಬಯಸಿ ದರೆಯ ನರ ಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಂಬುದೇ. ಎಣ್ಣೋ ಒಂದೋ ಮಣ್ಣಿಗೋಸ್ಕರ ಎಣ್ಣೋ ಒಂದೋ ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡೆದಾಡಿ ಮಾಡಿದರು. ಹಿಂದೆ ಅನೇಕರು ಒಡೆದಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಸಮರವನ್ ಮಲ್ಲೇನಯ ಯದುಪತಿ ಕೃಷ್ಣ. ಸಕಲ ಬಂಧು ಬಾಂಧವ ಪ್ರಜಾಕೋಟಿ ಇದ್ದೋ ಎಂಬ ಎಮ್ಮಾರಿ. ಆದ್ದರಿಂದ ನೀವು ನನ್ನ ಸಂಧಾನಿಯಾಗಿ ಆದ ದುರ್ಯೋಧನ ಬಳಿ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸೋಣ. ಧರ್ಮನಂದನ, ಸತ್ಪುರುಷ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆಯದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ, ಅಮ್ಮಗಳ ಅಭಿಮತವೇ ಕೃಷ್ಣ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಬೇಡುವೆ ನಿಮಗೆ. ತಂದೆ ಪಾಂಡು ಜನಕ ನಾಣೆ ವಂದಿಸಬೇಡುವೆ ನಿನಗೆ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿ. ಹೇಳು ಕೃಷ್ಣ. ಭಿಕ್ಷ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿ. ಸಮವಯಸ್ಸೇ ದುಡಿದೇನು. ಸಮವಯಸ್ಸೇ ದುಡಿದೇನು. ಕಬ್ಬಿದ ಕರು ರಾಕ್ಷಸರ ಗರ್ಭ ಸೀಳ್ಯ ಕಡೆಯಳು. ಕಬ್ಬಿದ ಕರು ರಾಕ್ಷಸರ ಗರ್ಭ ಸೀಳ್ಯ ಕಡೆಯಳು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹಕಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಬಾತ್ರು ಎಂಬ ಭಾಷಾ ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಈ ಏಳೇ ಜನ್ಮವನ್ನು. ಭೀಮಸೇನ, ನೀನು ಸಹ ಈ ಸಂಧಿಗೆ ಸಮ್ಮತಿಸಂತೆ ಆಯಿತು. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ನಮೂದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಅಂದಿನಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮಿಷ್ಟಗಳ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನ ಮಮಕಾರ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೀ, ಏಳು ಜನ್ಮಕ್ಕೆ ಧಿಕ್ಕಾರ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಂತೆಯೇ ಆಯಿತು. ಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗದಿರುವರೇ? ತಂಗಿ ದೃಪದ ನರೇಂದ್ರ ನಂದಿನಿ, ಅಣ್ಣ, ಏಕಮ್ಮ ಈ ಕಿನ್ನರಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯ
ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ಲೋಕಸಮ್ಮತವೆಂತಲೂ ಹೇಗೆ ಹೇಳಲಣ್ಣ? ಧರ್ಮವೆಂದು ಹಂಬಲಿಸುತ್ತಾ ಜೋಜಿನ ವ್ಯಾಮೋಹ ತಲೆಗೇರಿ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತವರು ಈ ಧರ್ಮರಾಯರು. ಇವರ ಅಭಿಪ್ರಾಯಗಳು ಧರ್ಮಸಮ್ಮತ ಅಷ್ಟೇ ಏಕೆ, ಲೋಕಸಮ್ಮತವೂ ಹೌದು. ಇವರಿಂದ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಲು ಸಾಧ್ಯವೇ? ಛೀ, ಇವರು ನನ್ನ ಪತಿ. ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ. ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ಪ್ರಾಣೇಶ್ವರ, ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ, ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ, ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ಮಾಡಿದ ಪಂಥವ ಮರೆತಿಹರೆ. ಪ್ರಾಣೇಶ್ವರ, ಮಾಡಿದ ಪಂಥವ ಮರೆತಿಹರೆ. ಪ್ರಾಣೇಶ್ವರ, ಪಾಂಚಾಲೆ ಛೀ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ. ಕರ್ಣನ ಶಿರವ ಧರೆಯಡು ಕೆಡಹುವ. ಪ್ರಾಣೇಶ್ವರ, ಕರ್ಣನ ಶಿರವ ಧರೆಯಡು ಕೆಡಹುವ, ಕರ್ಣನ ಶಿರವ ಧರೆಯಡು ಕೆಡಹುವ. ಕರ್ಣನ ಶಿರವ ಧರೆಯಳು ಕೆಡಹುವ, ಮಾಡಿದ ಪಂಥವ ಮರೆತಿಹರೆ. ಮಾಡಿದ ಪಂಥವ ಮರೆತಿಹರೆ ನೀವು. ಪ್ರಾಣೇಶ್ವರ, ಛೀ, ದ್ರೌಪದಿ, ಛೀ, ಛೀ, ಛೀ. ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ. ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದಂತಹ ಆ ಭಂಡ ಬಕನನ್ನೇ ಕೊಂದಂತಹ ಮಹಾದೋರ್ದಂಡ ನಿಮಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಪಾಂಚಾಲೆ ಪಾರ್ಥ, ಫಲ್ಗುಣ, ಕಿರೀಟಿ ಎಂಬ ದಶನಾಮಾಂಕಿತಗಳನ್ನು ಹೊತ್ತು ಪರಶಿವನೊಡನೆ ಹೋರಾಡಿ ಆತನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದಂತಹ ಪರಮವೀರ ನಿಮಗೇಕೆ ಬೇಕು ಗಾಂಡೀವ? ಅದನ್ನು ಬಿಸಿಟು ಕೈಗೆ ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ಇವರಾರು ನನ್ನ ಪತಿಗಳಲ್ಲ, ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪ. ಅಣ್ಣ, ನನಗೆ ಇವರಾರ ಸಹಾಯವೂ ಬೇಡ. ನಿನ್ನಾಜ್ಞೆಯೊಂದಿದ್ದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ರಣಚಂಡಿಯಾಗಿ ಹೋರಾಡಿ ಆ ದುಶ್ಯಾಸನನ ಬಿಸಿ ರಕ್ತದಿಂದ ಈ ನನ್ನ ಬಿಚ್ಚಿದ ಬಿರುಮುಡಿಯನ್ನು ಕಟ್ಟುವೆ. ಇಲ್ಲವಾದ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಪ್ರಾಣತ್ಯಾಗ. ಸಹೋದರಿ, ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯಗಳೇ ಒಂದು.
ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಹೇಳಿದನಷ್ಟೇ. ಅವಳು ಹೇಳಿದ್ದನ್ನು ಕೇಳಿದೆಯಲ್ಲ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೆ ಒಂದು ತಿಳಿಯದೆಯ. ಒಟ್ಟಿನಲ್ಲಿ ಸತ್ಯಾರ್ಥನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಏಕೆ ಇನ್ನುಳಿದ ನಾಲ್ವರು ಅವರ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ನನಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನುತಂ. ಭೀಮಸೇನ ಬಾವಾ, ಗನಗದ ದಂಡದಿಂದ ದುರ್ಯೋಧನನ ತೊಡೆಯ ಕುಡಿಗೊಟ್ಟುವೆ ನೆನುತಂ. ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ಬಾವ ನುಡಿದು ಮರೆತೆಯೋ ಮರೆತು ನಿದ್ರೆ ಹೊಳಿಯೆಯೋ ಇಡಿಂಬ ಮನೋಹರ ಅಡಗಲೇ ನಿನ್ನೀ ಕುಹಕ ಕಂಠದ ಕರಳಿರುವ ಬಿರುನುಡೆ ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನೀ ಕಂಬನಿಯ ಬದಲಾಗಿ ಹಾಗೆ ಎಂಡಿರ ಶತಸಹಸ್ರ ಬಡಿ ಕಂಬನಿಯನ್ನೇ ತರಿಸುವೆ. ಕಾಲನೇ ಕೌರವರಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಸುರ್ಕುರು ಸಮುದ್ರವ ಸೆಳೆ ತರುವೆನ ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಭಾಗ್ಯದ ದುಶ್ಯಾಸನನ ಒಡಲ ಪುಡಿಗಟ್ಟಿ ಪಾತಕಿ ದುರ್ಯೋಧನನ ತೊಡೆಯ ನೃಪದ ಸುತೆ ಕಟ್ಟಿಸುವೆ ನಿನ್ನೀ ಬಿರುಮುಡಿಯ ಪಡದಿರು ವೆದೆಯ ನರಕ ಮರ್ದನ ಹೇಳಿರಿ ನನ್ನ ಅಭಿಮತ. ಬಲಶೌನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ಎಣಗಳನ್ನು ಕೆಳಗಿ ನನ್ನ ತಿಳಿಸಿಕೊಳ್ಳುವೆ. ಬಲಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ತಲೆಗಳನ್ನು ಕೊಚ್ಚಿ ಎಣಗಳನ್ನು ಕೆಳಗಿ ನನ್ನ ತಿಳಿಸಿಕೊಳ್ಳುವೆ. ನನ್ನ ತಿಳಿಸಿಕೊಳ್ಳುವೆ. ಪಾಂಡವರ ಋಷಿಯ ಸ್ವರೂಪನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೇಳೆ. ಪಾಂಡವರ ರಸ್ಯ ಸ್ವರೂಪನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೇಳಿ ಕಂಡ ಎಲುಬಗಳ ದೊಡ್ಡರೆ ಸೇರಣ ಚಂಡಿ ಗೌತಣವ ಮಾಡಿಸುವೆ. ಕಂಡ ಎಲುಬಗಳ ದೊಡ್ಡರೆ ಸೇರಣ ಚಂಡಿ ಗೌತಣವ ಮಾಡಿಸುವೆ. ಬರ್ಗರೆವ ಕಾರ್ಮೋಡಗಳಾರ್ಪಡಿಸೆ ಭೀಮನ ಗದೆಯ ಪ್ರಚಂಡತನವ ತೋರ್ಪಡಿಸೆ. ಬರ್ಗರೆವ ಕಾರ್ಮೋಡಗಳಾರ್ಪಡಿಸೆ ಭೀಮನ ಗದೆಯ ಪ್ರಚಂಡತನವ ತೋರ್ಪಡಿಸಿ ಗರ್ಭದಿ ಮೆರವ ಕುರುವರರ ಕಾಲ್ಗಳ ಮುರಿದು ಗರ್ಭದಿ ಮೆರವ ಕುರುವರರ ಕಾಲ್ಗಳ ಮುರಿದು ಗಿರಗಿರನೆ ತಿರುಗಿಸಿ ನೆಲ ಕಪ್ಪಳಿಸುವೆ. ಬಲಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ಎಣಗಳನ್ನು ಕೆಳಗೆ ತಿಳಿಸಿಕೊಳ್ಳುವೆ. ಬಲಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ಎಣಗಳನ್ನು ಕೆಳಗೆ ತಿಳಿಸಿಕೊಳ್ಳುವೆ. ನನ್ನ ತಿಳಿಸಿಕೊಳ್ಳುವೆ. ವಾಸುದೇವ ಮುಕುಂದ ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು. ಭೀಮಸೇನ ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲು ಉಣಿಸಿ ಕರಿಕರಿಸಿದರೆ ಅದರ ವಿಷ ಅಮೃತವಾದಿತ್ತೆ. ಮರೆತರೇಕೆ ಹಿಂದೆ ನಮಗೆ ನಾನಾ ವಿಧದ ಕಷ್ಟಗಳ ಕಾರ್ಪಣ್ಯ ಉಂಟು ಮಾಡಿದ ಆ ಪಾಷಾಂಡರೊಡನೆ ನಮಗೆ ಸಂಧಿಯೇ. ವಾಸುದೇವ ಪಾರ್ಥ
ನಾನೆಂದೆ ಗೈದೆ ಶಪಥ ನಾನೆಂದೆ ಗೈದೆ ಶಪಥ ನಾನೆಂದೆ ಗೈದೆ ಶಪಥ ವೀರ ಪರಾಕ್ರಮಿ ಐವರು ನಾವು ತೀರಿಸಲು ದೇವನಾರಿಯ ಪಂಥವ ಧರ್ಮನಂದನ ವೀರ ಪರಾಕ್ರಮಿ ಐವರು ನಾವು ತೀರಿಸಲು ದೇವನಾರಿಯ ಪಂಥ ಅರದಿಂ ದೊರೆತ ಸರದಿಂ ಮರುಗಿಸೆ ಅರದಿಂ ದೊರೆತ ಸರದಿಂ ಮರುಗಿಸೆ ವೈರಿಯ ಕುಲವನ್ನು ಮರುಗಿಸಿವೆ ನಾ ವೈರಿಯ ಕುಲವನ್ನು ಮರುಗಿಸಿವೆ ನಾನೆಂದೆ ಗೈದೆ ಶಪಥ ನಾನೆಂದೆ ಗೈದೆ ಶಪಥ ನಾನೆಂದೆ ಗೈದೆ ಶಪಥ ವಾಸುದೇವ ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರಿಕವಾಗಿ ಉಳಿಯಬೇಕೆಂದರೆ ಈ ಸಂಧಿಯನ್ನು ನಿರ್ಗರಿಸಲೇಬೇಕು ಯುದ್ಧವು ನಡೆದೇ ಸೇರಬೇಕು ಅರ್ಜುನ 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 ಧರ್ಮನಂದನ ನಿನ್ನ ಸಹೋದರರು ಬಾತ್ರೂಮ್ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರು ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯಲಾರಂಭಿಸಿರುವುದು ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನೂ ಕೈಗೊಳ್ಳುವೆ ಪರಮಾತ್ಮ ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲವೇ ಜಗವಿಹುದು ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲವೇ ಜಗವಿಹುದು ಅನುದಿನ ನಮ್ಮನು ಶ್ರೀಹರೇ ಅನುದಿನ ನಿಮ್ಮನು ಭಜಿಸುವ ನಮ್ಮನು ಅನುದಿನ ನಿಮ್ಮನು ಭಜಿಸುವ ನಮ್ಮನು ಈ ಪರಿಶೋಧನೆ ಕೈಯುವುದೇನೈ ಈ ಪರಿಶೋಧನೆ ಕೈಯುವುದೇನೈ ಅನುಜರು ಕುಪೆ ತೋರಿ ಕನಿಕರಿಸೋ ಹರೇ ಕರುನಾಳು ಕುಪೆ ತೋರಿ ಕನಿಕರಿಸೋ ಹರೇ ಆದರಿಸಿ ಪೂರೆಯು ದೀನರಾದೋರೆ ಆದರಿಸಿ ಪೂರೆಯು ದೀನರಾದೋರೆಯು ಕೃಷ್ಣ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ ವಾಸದೊಳು ಕೃಷ್ಣ ವಾಸದೊಳು ಬಳಲಿದ ನಮ್ಮನು ನೆರಳಿಸಿದರು ಕೌರವರು ಅನುರಿಸು ನ್ಯಾಯ ಸರಿಯೇನು ದೊರೆಯೇ ಅನುಜರಳು ಅನ್ಯಾಯ ಸರಿಯೇನು ದೊರೆಯೇ ಆದರಿಸಿ ಪೂರೆಯೋ ದೀನರ ದೊರೆಯೇ ಆದರಿಸಿ ಪೂರೆಯೋ ಕೃಷ್ಣ ಪರಮಾತ್ಮ ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತಂತ ಪ್ರಭು ನೀನು. ನಿನ್ನ ಮುಂದೆ ನಿನ್ನ
ಚಿತ್ತೆಯಂತೆ ಮಾಡ್ಬೇಕಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗೆ ನಾಳಿನ ಕುಡಿಸಬೇ. ನೀನು ನಡೆಯ ಧರ್ಮನಂದನ. ಆಗಲೇ ಪರಮಾತ್ಮ. ಅಣ್ಣ, ಸಹೋದರಿ ಚಿಂತಿಸಬೇಡಮ್ಮ. ಧರ್ಮಪುತ್ರನ ಮಾತನ್ನು ಮೋದಿಸಿಕೊಂಡು ಸಂಧಿಯನ್ನು ಏರ್ಪಡಿಸದೆ ಘನ ಘೋರವಾದ ಯುದ್ಧವನ್ನೇ ಒದಗಿಸಿಕೊಂಡು ಬರಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನಣ್ಣ. ಸಹೋದರಿ, ಚಿಂತೆ ಪಡದಿರು ಶಾಂತಿಯ ತಾನೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು. ವ್ಯಾಕುಲ ಪಡಲೇಕೆ ಹೃದಯಳೆ ನೀನು, ವ್ಯಾಕುಲ ಪಡಲೇಕೆ ಹೃದಯಳೆ ನೀನು, ಮರೆವನೆ ನಿಮ್ಮ ಮುರವೈರಿ. ಸಹೋದರಿ, ಮರೆವನೆ ನಿಮ್ಮನು ಮುರವೈರಿ. ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ಸಹೋದರಿ, ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿನ್ನ ಎಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ನಿಮ್ಮ ಎಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ಇಂದು ಒದಗಿ ಬಂದಿರುವುದು ಚಿಂತೆ ಪಡದೆ ನಿಶ್ಚಿಂತೆಯಿಂದಿರೋ. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದೆ ನಿಶ್ಚಿಂತೆಯಿಂದಿರೋ. ಚಿಂತೆ ಪಡದಿರು ಶಾಂತಿಯ ಕಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು. ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ಸಹೋದರಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ, ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನವ ದರ್ಪದಿ ಮುಗಿದ ಕಪಿಧ್ವಜಯ ದಿಗ್ವಿಜಯದಿ ಮೆರೆಸಿದ. ಸರ್ಪಲಾಂಛನವ ದರ್ಪದಿ ಮುರಿದ ಕಪಿಧ್ವಜಯ ದಿಗ್ವಿಜಯದಿ ಮೆರೆಸಿದ. ಚಿಂತೆ ಪಡದಿರು ಶಾಂತಿಯ ಕಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು. ಮನದಳು ಚಿಂತೆ ಪಡದಿರು, ಸಮಯಳು ಚಿಂತೆ ಪಡದಿರು ನೀ. ಸಹೋದರಿ, ಚಿಂತಿಸಬೇಡಮ್ಮ. ನಾನು ಆ ದುರ್ಯೋಧನ ಬಳಿಗೆ ಹೋಗಿ ಸರ್ವ ಪ್ರಕಾರದಿಂದಲೂ ಆತನ ಮನಸ್ಸನ್ನು ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವನು. ಆದರೆ ಭೀಮಾರ್ಜುನನ್ನು ಒಲಿಸಿಕೊಳ್ಳುವ ಭಾರ ನಿನ್ನದು, ನಾನಿನ್ನು ಬರಲೇ. ಹಾಗೆ ಆಗಲಿ ಅಣ್ಣ.